ಪಾರ್ಥ ವಿಜಯ ಜವದೊಳೀಕ್ಷಿಸೈ ಮೇರವಿ ರಣಭೂಮಿಯ ಪರಿಯ ವಿಜಯ ವಿಜಯ ಜವದೊಳೀಕ್ಷಿಸೈ ಮೇರವಿ ರಣಭೂಮಿಯ ಪರಿಯ ವಿಜಯ ಪಾತ ಮಹಾದ್ವೀಪರ ಜಯ ಧ್ವನಿ ಪರ ಮಹಾದ್ವೀಕರ ಜಯ ಧ್ವನಿ ಪರ ಸಹಸ್ರ ಗೋಪಾಲು ಭಯಂಕರ ಪಾತ ಸಹಸ್ರ ಗೋಪಾಲು ಭಯಂಕರ ಮಹಾರಥಿ ಕಬಲು ಪದಾತಿ ಪರಿರುತ ಮಹಾರಥಿ ಕಬಲು ಪದಾತಿ ಪರಿರುತ ಮಹಾಜ್ಞಾರಿ ಭಜ ಸಮಕ್ರಾಂತ ವಿಜಯ ಜವದೊಳೀಕ್ಷಿಸೈ ಮೇರವಿ ರಣಭೂಮಿಯ ಪರಿಯ ವಿಜಯ ಪಾರ್ಥ ಐತ ನಿವ ಸಹಿತ ಋಷಭ ತುರುಗ ಗಜ ಸಹಿತ ವಿಭವ ಮುಯಿತ ಪಾರ್ಥ ಐತ ನಿವ ಸಹಿತ ಋಷಭ ತುರುಗ ಗಜ ಸಹಿತ ವಿಭವ ಮುಯಿತ ಕುಹಿನ ರೋಧಿ ಕುಲ ಮಹಾದ್ವಿನಿ ಕಿಲ ಕುಹಿನ ರೋಧಿ ಕುಲ ಮಹಾದ್ವಿನಿ ಕಿಲ ಕುಪ ಭರಿತ ಗುರು ವಿಜಯ ಪರಿಕಲಿತ ಪಾರ್ಥ ಕುಪ ಭರಿತ ಗುರು ವಿಜಯ ಪರಿಕಲಿತ ಕೃಪ ಭರಿತ ಗುರು ವಿಜಯ ಪರಿಕಲ್ ಕೃಪ ಭರಿತ ಗುರು ವಿಜಯ ಪರಿಕಲಿತ ವಿಜಯ ಜವದೊಳೀಕ್ಷಿಸೈ ಮೇರವಿ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಆ ಕ್ಷತ್ರಿಯ ವೀರರನ್ನೊಂದು ಸಾರಿ ನೋಡುವೆನು. ದುರ್ಯೋಧನನ ಹಿತಕಾಂಕ್ಷೆಯಿಂದ ತಮ್ಮ ಪ್ರಾಣಗಳನ್ನು ದುರಪ್ರಾಯವಾಗಿ ಪರಿಗಣಿಸಿ ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಆ ಕ್ಷತ್ರಿಯ ಯೋಧರನ್ನೊಂದು ಸಾರಿ ತೋರಿಸು ಪರಮಾತ್ಮ. ನೋಡು ಅರ್ಜುನ, ಕೌರವರ ಚತುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ವಿಳಿತವಾದ ಸಾಗರದಂತೆ ಕಾಣುತ್ತಿರುವುದು. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನ್ನ ಪ್ರಿಯರಾದ ಕರ್ಣ ದುಶ್ಯಾಸನನೊಡನೆ ಅಶ್ವಾರೂಢನಾಗಿ ಸೇನಾಚರಣೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆ ಸಿಂಧೂ ರಾಜ ಮತ್ತು ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಶ್ವರಥಗಳಲ್ಲಿ ಕುಳಿತಿರುವವರೇ ದುರ್ಯೋಧನನ 98 ಮಂದಿ ಸಹೋದರರು. ಪಾರ್ಥ, ಪರಮಾತ್ಮ, ಅವರ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳೂ ಇದ್ದಾರೆ. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಾಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮ. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವಶೋಭಿತ ರಥದಲ್ಲಿ ಶ್ವೇತವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಭೀಷ್ಮನು. ನೆರೆಗೂದಲಿನಿಂದ ಕೂಡಿದ ಅವನ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರ ಮುಕುಟವು ರಾರಾಜಿಸುತ್ತಿರುವುದು. ಪಾರ್ಥ, ಪರಮಾತ್ಮ, ಆತನು ನಿಮ್ಮ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿಯು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಂದು ಸಾರಿ ವಂದಿಸು ಮಿತ್ರ. ಆಜ್ಞೆ ಮಾಧವ. ಭೀಷ್ಮನ್ ಕುರುಪಿತಾಮಹರಿಗೆ ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ಇಂದು ನನ್ನ ಜೀವನದಲ್ಲಿ ಎಂತಹ ಪವಿತ್ರ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲನಾದರೂ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ ದೇವ? ಅರ್ಜುನ, ಏನಾಯಿತು? ಏಕೆ ವಿಚಲಿತನಾದೆ? ಏನು ಹೇಳಲಿ ವಾಸುದೇವ, ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜ್ವಾಲೆ. ಬೇಸಿಗೆಯ ಬಿಸಿಲಿನಿಂದ ಬೆಂದ ತಾವರೆಯಂತೆ ನನ್ನ ಮುಖವೂ ಬಾಡಿರುವುದು. ಶರೀರದಲ್ಲಿ ಕಂಪನವೂ ರೋಮಾಂಚನವೂ ಹುಟ್ಟುತ್ತಿರುವುದು. ನಾಲಿಗೆ ಒಣಗುತ್ತಿರುವುದು. ಗಾಂಡಿವವು ಕೈಯಿಂದ ಕಳಚುತ್ತಿರುವುದು. ಕೈ ಕಾಲುಗಳಲ್ಲಿ ನಿಲ್ಲುವ ತ್ರಾಣವಿಲ್ಲ. ವಾಸುದೇವ, ನಾನು ನೋಡುತ್ತಿರುವುದಾದರೂ ಏನನ್ನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು,
ಗುರು ಹಿರಿಯರು, ಮಿತ್ರರು, ಜ್ಞಾತಿಗಳು ಇವರಲ್ಲಿ ಅದೆಷ್ಟು ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತವೂ ಹರಿಯುತ್ತಿರುವುದು ಬಲ್ಲೆಯ. ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನೆಲ್ಲ ಉಳಿಸಲು ನನ್ನಿಂದಾಗದು. 3 ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ನಾನೀ ಜ್ಞಾತಿ ವಧೆಗೆ, ಈ ಗುರು ಹಿಂಸೆಗೆ ಕೈ ಹಾಕಲಾರೆನು. ಯುದ್ಧವು ಬೇಡ, ರಥವನ್ನು ಹಿಂದಿರುಗಿಸು ಮಿತ್ರ. ಅರ್ಜುನ, ಈ ವಿಷಮಾವಸರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಜನಿಸಿ ಅನಾರ್ಯನಂತೆ ವರ್ತಿಸುತ್ತಿರುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶ ನರನೆಂದು ಹೆಸರಾಗಿ ಏಡಿ ಎಂಬ ನಿಂದೆಯನ್ನು ಸಹಿಸಲಾರೆ. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಮಿತ್ರ. ಪರಮಾತ್ಮ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು. ಆಚಾರ್ಯ ದ್ರೋಣನೋ ನನಗೆ ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರು. ಪೂಜಾರ್ಹರಾದ ಇವರ ಮೇಲೆ ನಾನು ಬಾಣವನ್ನು ತೊಡುವುದಿಲ್ಲ. ಬಂಧು ಬಾಂಧವರ ರಕ್ತದಿಂದ ತೊಯ್ದ ಈ ರಾಜ್ಯ ಭೋಗವನ್ನು ಅನುಭವಿಸುವ ಇಚ್ಛೆಯೂ ನನಗಿಲ್ಲ. ಸ್ವಜನವಧೆಯೂ ನನಗೆ ಸಮ್ಮತವಿಲ್ಲ ದೇವ. ನೋಡು ನೋಡು ಪಾರ್ಥ ಪಾರ್ಥ ನೋಡು ನೋಡು ಪಾರ್ಥ ಹೇಳಿದನವಿದೆ. ನೋಡು ನೋಡು ಪಾರ್ಥ ಪಾರ್ಥ ಪಾರ್ಥ. ಅರ್ಜುನ, ನಿಷ್ಠೆಯಿಂದ ಮೋದ ಸೃಷ್ಟಿಸಿರುವೆ ಪಾರ್ಥ.
ವಧಿಸುವುದು ಪಾರ್ಥ. ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟು ಬೇರೊಂದು ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾದಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದುದು. ಪಂಡಿತನಾದವನು ಇದಕ್ಕೋಸ್ಕರ ಚಿಂತಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನಾನು, ನೀನು ಅನೇಕ ಸಾರಿ ಜನಿಸಿರುವೆವು, ಮುಂದೆಯೂ ಜನಿಸುವೆವು. ಜನ್ಮ ಮೃತ್ಯುಗಳು ಆತ್ಮನ ಅನಂತ ಪ್ರವಾಹದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಪಾರ್ಥ, ಪರಮಾತ್ಮ, ಅವಶ್ಯಕವಾಗಿ ಆಗಬೇಕಾಗಿರುವುದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯನ ಧರ್ಮ. ನೀನು ನಿನ್ನ ಧರ್ಮವನ್ನು ಪಾಲನೆ ಮಾಡು ಮಿತ್ರ. ಜನಾರ್ದನ, ಯುದ್ಧದ ಹೆಸರನ್ನೆತ್ತಿದರೆ ನನ್ನ ಹೃದಯವು ಕಂಪಿಸುವುದು. ದುಸ್ಸಾಹ ಶೈತ್ಯಾಧಿಕ್ಯದಿಂದ ಸರ್ವಾಂಗಗಳು ನಿಶ್ಚೇಟಿತವಾಗುವವು. ನಾನು ಹೇಡಿಯಲ್ಲ, ಆದರೂ ಪಾಪಭೀತಿಯಿಂದ ಯುದ್ಧ ವಿಮುಖನಾಗಿರುವೆ. ಹೇಳು ವಾಸುದೇವ, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ತಾವ ಧರ್ಮವೂ ಇಲ್ಲವೇ? ಪಾರ್ಥ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮಾವಲಂಬನವು ಅನರ್ಥಕಾರಿ. ಅರ್ಜುನ, ನೆನಪಿರಲಿ, ಇದು ಧರ್ಮಯುದ್ಧ. ಈ ಯುದ್ಧದಿಂದ ನೀನು ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿಯ ಬಾಧೆ ನೆನೆಸುವೆ. ನಿನ್ನಂಥ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತನವೇ ಲೇಸು. ಶತ್ರುಗಳು ಏಡಿ ಎಂದು ಅಳೆಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಆದುದರಿಂದ ಈ ಮನೋವಿಕಾರವನ್ನು ಬಿಟ್ಟು ಸ್ವಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಕರ್ಮವು ಪೌರುಷದ ಲಕ್ಷಣ. ಅಕರ್ಮಣ್ಯನಾದ ಮಾನವನು ಜೀವಂತ ಶವದಂತೆ ಸರ್ವರ ನಿಂದೆಗೂ ಪಾತ್ರನು, ಸರ್ವರಿಂದ ವರ್ಜಿತನು. ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಅರ್ಜುನ, ನನ್ನ ನಿರ್ದಿಷ್ಟ ಕರ್ಮವೇನು? ಧರ್ಮ ನಾಶವು ಅಥವಾ ಧರ್ಮ ರಕ್ಷಣೆಯು? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ಕರುಣಿಸು ಪರಮಾತ್ಮ. ಅರ್ಜುನ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ,
ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಇದು ಅರ್ಜುನ, ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನೂ ಪಡೆಯುವೆ. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಹೇ ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ನಾವಿಬ್ಬರೂ ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವೆವು. ಅವುಗಳ ನೆನಪು ನನಗಿದೆ, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಅವ್ಯಹಾತ್ಮನು, ಪಂಚಭೂತಗಳಿಗೂ ಒಡೆಯನು. ಯಾವಾಗ ಧರ್ಮದ ಪತನವೋ ಅಧರ್ಮ ಉದ್ಧಾರವಾಗುವುದೋ ಆಗ ನಾನು ಇಹಲೋಕದಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವೇ ನನ್ನ ಅವತಾರದ ಉದ್ದೇಶಗಳು ಮಿತ್ರ. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಹಿಮ. ಅರ್ಜುನ, ನಾನು ಮಾಯಾರೂಪಿ, ದರಿತ್ರಿ ಎನಿಸಿ ಸರ್ವ ಪ್ರಪಂಚವನ್ನೂ ಧಾರಣ ಮಾಡುವೆನು. ಜಲರೂಪದಿಂದ ಜೀವಿಗಳಿಗೆ, ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು, ಆಕಾಶವೆನಿಸಿ ವಿಶ್ವ ಜಗತ್ತನ್ನೇ ವ್ಯಾಪಿಸಿರುವೆನು. ಮನೋಬುದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಅರ್ಜುನ, ಪರಮಾತ್ಮ, ಬಹುರೂಪಾತ್ಮಕವಾದ ಜಗತ್ತಿನ ಪ್ರಭವ ಪ್ರಳಯಗಳಿಗೆ, ಉದಯ ವಿನಾಶಕ್ಕೆ ನಾನೇ ಕಾರಣನು. ಸರ್ವಶ್ರೇಷ್ಠನು, ಸರ್ವಾಂತರಾಮಿಯಾದ ಪರಾವಸ್ತುವು ನಾನು. ಪಾರ್ಥ, ದಾರದಲ್ಲಿ ಮಣಿಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು, ಚಂದ್ರ ಸೂರ್ಯರ ಕಾಂತಿಯೂ ನನ್ನದು. ವೇದಗಳಲ್ಲಿನ ಓಂಕಾರವು ನಾನು, ಸಮಸ್ತ ಭೂತಗಳ ಅಧಿಕಾರಣನು ನಾನು. ಅರ್ಜುನ, ನಾನು ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮು, ಪರ್ವತದಲ್ಲಿ ಮೇರು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವೂ ಆಗಿರುವೆನು. ಪಾರ್ಥ, ಪರಮಾತ್ಮ, ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲೊಂದಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ, ಸ್ಥಿತಿ, ಪ್ರಳಯಗಳೇ ಸಂಭವಿಸುವವು ಮಿತ್ರ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವೇ ನಾಶವಾಯಿತು, ಹೃದಯದ ಅಂಧಕಾರವೇ ಹರಿಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ತಥಾಸ್ತು ಪಾರ್ಥ. ಕರಾಳ ಕಾಲ ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಸಮಸ್ತ ವೀರ ಯೋಧರನ್ನು ಒಂದೇ ಬಾರಿಗೆ ಆಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಹಾಯಕನಾಗಿರು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಗಳಿಸು. ಇರ್ಲಿ ಬಿಡು. ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ಒಂದು ಬಳಲಿದೆ, ದಾರಿ ಕಾಣದೆ ಒಂದು ಬಳಲಿದೆ, ಸಾಕ್ಷಿಯ ಬಂದಿರುತ್ತಿ ರಾಧಾ ರಮಣ ಹರಿಯ ಕರೆದಿರುತ್ತಿ. ನೋಡಲಾರೆ ಪ್ರಭು ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಿದೆ ಕರಗಳ ಬೇಡುವೆ ಚರಣದಿ, ನೋಡಿದೆ ಕರಗಳ ಬೇಡುವೆ ಚರಣದಿ, ಮಾಡು ಕೃಪೆಯನ್ನು ಪಾಮರನೆನ್ನೊಳು, ಮಾಡು ಕೃಪೆಯನ್ನು ಪಾಮರನೆನ್ನೊಳು, ಶ್ರೀಕರ ರೂಪದ ಜಯ ಸಹಿತ
ಕಣ್ಣಿಂದ ನೋಡಲಾಗುತ್ತಿಲ್ಲ. ಪ್ರಭು ಕೈಕಾಲುಗಳು ಕಂಪಿಸುತ್ತಿರುವು. ವಾಕ್ ಸ್ಫೂರ್ತಿ ಇಲ್ಲ. ಹೇ ಕರುಣಾಮಯನೇ, ಸಾಕು ಮಾಡು. ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತ ಪರಾಧೀನ ಭಕ್ತರ ಹೃದಯದಲ್ಲಿ ಆನಂದದ ತರಂಗಗಳನ್ನೆಬ್ಬಿಸುವ ನಿನ್ನ ಸುಧಾಮಧುರವಾದ ಮಂದಾಸವನ್ನು ತೋರಿಸು. ಗೋಪಿಕಾ ವಲ್ಲಭ ಲಲನ ಚಿತ್ತರಂಜಕವಾದ ನಿನ್ನ ಗಂಭೀರ ಸುಹಾಸ ವದನವೆಲ್ಲಿ? ಭಯವನ್ನು ಬಿಡು ಪ್ರಾಣಸಕ. ನನ್ನ ಗದಾಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನವಾರು. ಸಾಗರ ಮಧ್ಯದ ಪ್ರಶಾಂತವಾದ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಈ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪ್ರತಪಷ್ಟವಾಗದಂತೆ ನೋಡಿಕೊಂಡು ಮುನ್ನಡೆಸಲು ನಾನು ಕಂಕಣಬದ್ಧನಾಗಿ ನಿಂತಿರುವೆನು. ದೇವ, ನಾನಿನ್ನು ಶತ್ರುಗಳನ್ನು ಹೋರಾಡಿ ದೇವರನ್ನು ಪಡೆಯುವೆನು. 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಅಗ್ರಜ, ಇನ್ನು ನಮ್ಮ ಉದಯ ಸೂರ್ಯನು ಉದಯನಾದಂತೆ ಎಂದು ಭಾವಿಸಿದೆ. ಆದರೆ ದ್ರೋಣ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯಲ್ಲೂ ಭಂಗವಾಯಿತು. ನಿನ್ನೆ ದಿನ ನಾನು ಹೋಗಿ ನಿರಾಸನಾಗಿ ಹಿಂದಿರುಗಿದ್ದನು. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹಭೇದ ಪದ್ಧತಿಯನ್ನು ಹೊರತಿದ್ದನು. ಕೃಷ್ಣಾರ್ಜುನರು ಮತ್ತೊಂದು ಪಾರ್ಶ್ವದಲ್ಲಿ ಸಂತಪ್ತದೊಡನೆ ಕಾದಾಡುತ್ತಿರುವರು. ಹೀಗಿದ್ರ ಉಪಾಯವೇನು? ಜಾಗೃತಿಯಾಗಿ ಇದಕ್ಕೊಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲದ ನಮ್ಮ ಪರಾಜಯ ಖಂಡಿತ. ಎಂತ ಮಾತು ದೊಡ್ಡಪ್ಪ! ನಿಮ್ಮ ಕೈಯಲ್ಲಿ ಗದೆ ಇರುವಾಗ, ನನ್ನ ಕೈಯಲ್ಲಿ ಖಡ್ಗ ಇರುವಾಗ, ನನ್ನ ಪೂಜ್ಯ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ. ಈಗ ನಮಗೆ ಒದಗಿರುವಂತ ಆಪತ್ತೇನು ದೊಡ್ಡಪ್ಪ? ಅಭಿಮನ್ಯು, ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಚಿತವಾದ ಕೌರವ ಯೋಧರ ಬಾಣ ಪರಂಪರೆಯಿಂದ ನಮ್ಮ ಸೈನ್ಯವು ಹತನಾಗುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜೇಠ ಪಿತಾ? ಕೇಳು. ಬಿಡ ಚಿಂತೆಯನ್ನು ತಡವು ಮಾಡದ ನನಗೆ ಕೊಡುನಿ ಅಭಯ ಜನಕ. ಬಿಡ ಚಿಂತೆಯನ್ನು ತಡವು ಮಾಡದ ನನಗೆ ಕೊಡುನಿ ಅಭಯ. ಹಿಡಿದು ದ್ರೋಣರ ಯುವ ವೇದಿಸಿ ಕಡಿವೆ ವೈರಿಗಳ ಚಿರಗಳನ ಕಡಪ ಮರ. ಹಿಡಿದು ದ್ರೋಣರ ಯುವ ವೇದಿಸಿ ಕಡಿವೆ ವೈರಿಗಳ ಚಿರಗಳನ ಪ್ರಾಣದೊಳಗೆ ಕೆಣಕಿದರೆ ಕರುಳುಗಳ ಬಗೆ ಬಿಡುವೆ. ಪ್ರಾಣದೊಳಗೆ ಕೆಣಕಿದರೆ ಕರುಳುಗಳ ಬಗೆ ಬಿಡುವೆ. ಬಿಡ ಚಿಂತೆಯನ್ನು ತಡ ಮಾಡಿ ಕೊಡುನಿ ಅಭಯ. ದೊಡ್ಡಪ್ಪ ಕುಮಾರ, ಕಾಲಿಂದ ಕೂಳರನ್ನೆಲ್ಲ ಕಾಲ ವಿಕ್ರಮದ ತರದಲ್ಲಿನ ದೊಡ್ಡಪ್ಪ ಕುಮಾರ. ಕಾಲಿಂದ ಕೂಳರನ್ನೆಲ್ಲ ಕಾಲ ವಿಕ್ರಮದ ತರದಲ್ಲಿನ ಮೇಲೆಯಿಂದಲೇ ಹೊರದು ಕನಕ ಮೇಲೆಂದರಿಸಿ ಬರುವೆನ. ಮೇಲೆಂದರಿಸಿ ಬರುವೆನ. ಬಿಡ ಚಿಂತೆಯನ್ನು ತಡವು ಮಾಡದೆ ನನಗೆ ಕೊಡುನಿ ಅಭಯ. ದೊಡ್ಡಪ್ಪ ಕುಮಾರ, ತಂದೆ ಮಾತನ ದಯ ಹೊಂದಿರಲಿ. ಹಿಂದೂ ದೇಶವೇ ಯುದ್ಧಕ್ಕೆ ಬರಲಿ. ಕನಕ ತಂದೆ ಮಾತನ ದಯ ಹೊಂದಿರಲಿ. ಹಿಂದೂ ದೇಶವೇ ಯುದ್ಧಕ್ಕೆ ಬರಲಿ. ಹೋಗು ಕುಮಾರು, ಹೋಗು. ಗುರುಗಳ ಶಿರವನ್ನು ಕಡಿಯುತ್ತಲೀಗ ಪುಡಿ ಪುಡಿಗೈವೆ ಶತ್ರುಗಳ. ಪುಡಿ ಪುಡಿಗೈವೆ ಶತ್ರುಗಳ. ಬಿಡ ಚಿಂತೆಯನ್ನು ತಡವು ಮಾಡದೆ ನನಗೆ ಕೊಡುನಿ ಅಭಯ. ಬಿಡ ಚಿಂತೆಯ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜ್ಯೇಷ್ಠ ಪಿತಾ? ನಾನು ಆ ಚಕ್ರವನ್ನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದದ್ದು. ಹೇಗೆ? ಬಾಪು ಅಭಿಮಾನು, ಬಾಪು, ನೀನು ನಮ್ಮ ವಂಶವ ಗೌರವ ಸ್ವರೂಪರು. ಅಗ್ರಜ, ವೀರ ಬಾಲಕ ಪಾರ್ಥನವನ್ನು ನಿರಾಕರಿಸಬೇಡ. ಹೇಗೆ ಕಲ್ಲು ಬಲು ಕುಮಾರನೇ ಜನಕ
ಚಕ್ರವನ್ನು ನಾವೆಲ್ಲರೂ ಬದುಕಿದ್ದು ಆ ದುಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಪತನಿಸದು. ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆ ದೊಡ್ಡಪ್ಪ. ನಾನು ಚಿಕ್ಕವನೇ ಇರಬಹುದು, ಆದರೆ ಅದರೊಳಗಿನ ಜೀವ ಜ್ಯೋತಿ ಚಿಕ್ಕದಲ್ಲ. ಕ್ಷಾತ್ರ ತೇಜ ಚಿರ ಪ್ರಕಾಶದಿಂದ ಜ್ವಜ್ವಲಮಾನವಾಗಿ ಬೆಳಗುತ್ತದೆ. ತನ್ನ ಸಾಹಸ ಪ್ರಭಾಫಲಕದಿಂದ ವಿಜೃಂಭಿಸುತ್ತಿದೆ. ಅದು ತನ್ನ ಮಹಾನ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ನನಗೆ ಅವಕಾಶವನ್ನು ಕೊಡು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರಪ್ರಸವಾದ ಸುಭದ್ರೆಯು ಆನಂದಾಶ್ರುಗಳನ್ನು ಸುರಿಸಲಿ. ಯೋಗ್ಯಾವಸಾರವು ದೊರೆತಾಗ ಶತ್ರುಗಳೊಂದಿಗೆ ಹೋರಾಡಿ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರದ ನಿಯಮ. ಮರಣಕ್ಕಂಜಿ ಶತ್ರು ಸಂಹಾರಕ್ಕಿಳಿದಿರುವ ಈ ಖಡ್ಗದಿಂದ ಅಡಿಗೆ ಮನೆಯಲ್ಲಿ ಕಾಯಿಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ, ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತಿರುವೆ. ಈಗ ಅದಕ್ಕೆ ಅವಕಾಶವು ದೊರೆತಿದೆ. ಅದನ್ನು ವ್ಯರ್ಥ ಮಾಡಬೇಡ ತಂದೆ, ನನಗೆ ಅನುಮತಿಯನ್ನು ಕೊಡು. ಆಗ ತಿಳಿಯುವುದು ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂದು. ಭೀಮಸೇನ, ಅಗ್ರಜ, ನಿನ್ನಿಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಲಿಡುವೆನು. ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ಕೂಡ ಈತನನ್ನು ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿದೆ ಪುನಃ ಆತನನ್ನು ಸೇರಲಿ. ಕುಮಾರ ಅಭಿಮನ್ಯು, ಹೋಗು, ಜಯಶಾಲಿಯಾಗಿ ಹಿಂತಿರುಗು. ದ್ರೋಣ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಂತಾಗಲಿ. ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿರಲು ನನಗೆ ಭಯವಿನ್ನೆಲ್ಲುವುದು ತಂದೆ. ಧನಂಜಯ ನನ್ನಯ ತಂದೆಯು ಭಯವೇನೆಂಬುದನ ಅರಿಯೇ. ಭಯವ ಕುಮಾರ, ವೀರ ಧನಂಜಯ ನನ್ನಯ ತಂದೆಯು ಭಯವೇನೆಂಬುದನ ಅರಿಯೇ. ದ್ರೋಣನ ಚಕ್ರವಯೂಹವೇ ಭಯವ ಕುಮಾರ, ದ್ರೋಣನ ಚಕ್ರವಯೂಹವೇ ದಿಸಿ ವೀರ ಗಣಿಗರ ಮೆರವೇ. ಪರಶಿವ ಪಾರ್ಥನೆ ಪರಸುಕನೆ ನಿರ್ಣಯ ಶೌರ್ಯವ ಗುಣಗಳು ನಿರ್ಣಯ ಶೌರ್ಯವ ಗುಣಗಳು ಗಣವೋ ಹೂಮಳ ಸುರಿಯ ಸುರಗಣವೋ ಕೌರವ ವೀರನ ಹೃದಯವ ಮೇದಿಪದೆನ್ನಯ ಧನುಷ ತಾರರವ. ಕೌರವ ವೀರನ ಹೃದಯವ ಮೇದಿಪದೆನ್ನಯ ಧನುಷ ತಾರರವ. ಶತ್ರುಗಳ ಜಯನು ನಡಗಿಸುವುದೆನ್ನಯ ಬಡವ ಕುಮಾರ. ಶತ್ರುಗಳ ಜಯನು ನಡಗಿಸುವುದೆನ್ನಯ ವಿಜಯ ಧ್ವನಿಯ ಓಂಕಾರ. ವಿಜಯ ಧ್ವನಿಯ ಓಂಕಾರ. ರಾಗ
4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಈ ದಿನ ಅದು ಲಭಿಸಿತು. ಸುಂದರಿ, ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ. ಅವನೆದುರು ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವ ಹೇಳು. ನನ್ನ ಸರ್ವಸ್ವವೇ ನಿಮ್ಮದಾಗಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ? ನಿನ್ನ ಹೃದಯದ ಪ್ರೇಮ ನೀನೇ ನನ್ನನ್ನು ನೆನಪಿದೆಯ, ನೀನೇ ನನ್ನನ್ನು ಬಯಸಿದೆಯ, ನೀನೇ ನನ್ನ ಮನದೋವಿಂದ ಹೃದಯವ ಕಳವಳಪಡಿಸಿದೆಯ, ನೀನೇ ಮಲ್ಲಿಗೆ ಹೂವನ್ನು ನೀನಾಗಿ ಆ ಹೂವಿನ ಪರಿಮಳ ನಾ ಬಯಸಿದೆ. ಸನಿಹಕ್ಕೆ ಬಾರೆ ಪ್ರೀತಿಯ ತೋರೆ, ಸನಿಹಕ್ಕೆ ಬಾರೆ ಪ್ರೀತಿಯ ತೋರೆ, ತಿಳಿದು ತಿಳಿದು ಅಯೋಮಯದಳು, ತಿಳಿದು ತಿಳಿದು ಅಯೋಮಯದಳು, ನೀನೇ ನನ್ನನ್ನು ನೆನಪಿದೆಯ, ನೀನೇ ನನ್ನನ್ನು ಬಯಸಿದೆಯ, ನೀನೇ ನನ್ನ ಮನದೋ ಹೃದಯವ ಕಳವಳಪಡಿಸಿದೆಯ. ಎಂದಿನ ಜನ್ಮದಿ ನೆನೆಸಿ ಆ ಒಂದಿನ ಮೈಯನ್ನು ನಾ ಬಯಸಿ ಪ್ರಿಯೆ, ಹೆಣ್ಣಿನ ಜನ್ಮದಿ ನೆನೆಸಿ ಆ ಒಂದಿನ ಮೈಯನ್ನು ನಾ ಬಯಸಿ, ಕನಸಲು ಮನಸಲು ನಿನ್ನನ ಬಯಸಿ, ಕನಸಲು ಮನಸಲು ನಿನ್ನನ ಬಯಸಿ, ತಿಳಿದು ತಿಳಿದು ಅಯೋಮಯದಳು, ತಿಳಿದು ತಿಳಿದು ಅಯೋಮಯದಳು, ನೀನೇ ನನ್ನನ್ನು ನೆನಪಿದೆಯ, ನೀನೇ ನನ್ನನ್ನು ಬಯಸಿದೆಯ, ನೀನೇ ನನ್ನ ಮನದೋ ಹೃದಯವ ಕಳವಳಪಡಿಸಿದೆಯ, ನೀನೇ ಪ್ರಾಣೇಶ್ವರ, ಪ್ರಿಯೆ, ಸ್ವಾಮಿ, ಪ್ರಿಯತಮೆ, ಆಹಾ, ಓಹೋ, ಮುಂದೆ ಹೇಳುವರಾಗೆ. ಪ್ರಾಣೇಶ್ವರ, ಪ್ರಿಯೆ, ಈ ನನ್ನ ಸರ್ವಸ್ವವನ್ನೇ ಕೊಟ್ಟಿರುವೆನು, ಇನ್ನು ನನ್ನದಾಗಿ ಏನು ಉಳಿದಿದೆ? ನಿನ್ನ ಹೃದಯದ ಪ್ರೇಮ ಉತ್ತಮ. ಅದು ಮೊದಲಿನಿಂದಲೂ ನಿಮ್ಮದೇ ಆಗಿದೆ. ಪುನಃ ಕೊಡುವ ಅಗತ್ಯ ಉಂಟೆ? ಪ್ರೇಯಸಿ, ನಾನದನ್ನು ಬಲ್ಲೆನು. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಹೃದಯದ ಪ್ರೇಮವನ್ನು ಹೊಸದೊಸದಾಗಿ ಪಡೆಯಬೇಕೆಂಬುದು ನನ್ನ ಮನಸ್ಸಿನ ಬಯಕೆ ಉತ್ತರ. ಆಹಾ, ವಸಂತದ ಬಳ್ಳಿಯು ದಿನ ದಿನವೂ ಹೊಸದೊಸದಾದ ಹೂಗಳಿಂದ ಪ್ರಕೃತಿಯನ್ನು ನಲಿಸುವುದು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸದೊಸದಾದ ಕಾಂತಿಯಿಂದ ಜಗತ್ತನ್ನು ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಳನ, ಸಮ್ಮಿಳನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಳನಗಳು ಉಭಯ ಬಾಹುಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ, ನಿನ್ನೆಯ ದಿನ ನಾವು ವಿಯಾಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳನ ತೀವ್ರವಾಗಿದ್ದೇವೆ. ಈ ಆನಂದದ ಸಮಯದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದು ನನ್ನ ಮನಸ್ಸಿನ ಬಯಕೆ ಉತ್ತರ. ಪ್ರಾಣೇಶ್ವರ, ದೇವರ ಪೂಜೆಯನ್ನು ಬಯಸಿದಾಗ ಏನು ಭಕ್ತನಾದ ನಾನು ನಿರಾಕರಿಸುವಿನಿ.
ಪ್ರೇಮದ ವಿಚಾರದಲ್ಲಿ ನೀವು ಪಂಡಿತರಲ್ಲವೇ? ಬನ್ನಿ, ಈ ಪೀಠದಲ್ಲಿ ಕುಳಿತು ನಾನು ನನ್ನ ಕೈಯಾರ ಆಯ್ದ ಕಟ್ಟಿದ ಈ ಪುಷ್ಪಮಾಲಿಕೆಯನ್ನು ತರಿಸಿ ಈ ಬತ್ತಳಲ್ಲಿ ಪ್ರಸನ್ನಳಾಗಿ ಪ್ರಾಣೇಶ್ವರ ಪ್ರಿಯತಮೆ, ಸ್ವಾಮಿ ಮನಸೋತೆನೋ ನಲ್ಲ ಬಿಡು ಮೌನ ಬಾಳು ಪ್ರಾಣೇಶ್ವರ ಪ್ರಿಯತಮೆ, ಸ್ವಾಮಿ ಬಿಡು ಮೌನ ಧ್ಯಾನ ಪ್ರಾಣೇಶ್ವರ ಮನಸೋತೆನೋ
ಉತ್ತರ. ದ್ರೋಣನ ಚಕ್ರವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರೋನು ನಗುಮುಖದಿಂದ ಕಳುಹಿಸಿಕೊಡಬಲ್ಲೆಯ? ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ಈ ಹಿಂದೆ ಬಲರಾಮನನ್ನ ಯುದ್ಧ ಮಾಡುವಾಗ ಸ್ವಾಮಿ ಅತ್ತೆಯವರು ಸಹಾಯ ಮಾಡಿದರಂತೆ. ಆಗ ಈ ಯುದ್ಧದಲ್ಲಿ ನಾನು ನಿಮಗೆ ಸಹಾಯಕಳಾಗುವೆನು. ಪ್ರೇಯಸಿ, ಆ ದಿನ ಉಪಾಯವಿಲ್ಲದೆ ತಾಯಿಯು ಅಸ್ತ್ರಧಾರಣ ಮಾಡಬೇಕಾಯಿತು. ಸ್ತ್ರೀಯರಿಗೆ ಯುದ್ಧರಂಗವು ಉಚಿತವಾದ ಸ್ಥಾನವಲ್ಲ. ಓಹೋ, ಯುದ್ಧಕ್ಕಾಗಿ ಈ ಹೊಸ ಬಿಲ್ಲನ್ನು ತಂದಂತಿದೆ. ಪ್ರಾಣೇಶ್ವರ, ಇದು ನಂದು ಭಾರಿ ಹೆದೆ ಏರಿಸಲೇ. ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿಳಿದು ತಂದ ಹೂಗಳನ್ನು ಎದೆಯೇರಿಸು. ಮನ್ಮನ ಶಾಯಿನಿ, ಚಂಚಲ ಕಟಾಕ್ಷ ಬಾಣಗಳನ್ನು ನೋಡು. ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಕೊಟ್ಟಾಗಿದೆ ಸ್ವಾಮಿ, ಮುಂದೆ ಹೇಳುವರಾಗೆ. ಪ್ರೇಯಸಿ, ಹೃದಯ ರಾಣಿಯೇ,
ಮಾಡಬಲ್ಲೆಯ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ಅಳುವುದಿಲ್ಲ ಪ್ರಿಯ. ಅದೆಷ್ಟೇ ದುಃಖವಿದ್ದರೂ ಮನಸ್ಸಿನಲ್ಲಿ ತೋರ್ಪಡಿಸದೆ ಹರ್ಷಚಿತ್ತರಾಗಿ ಬೀಳ್ಕೊಡಿಸುತ್ತೆ ವೀರಾಂಗನೆ ಎನಿಸಿಕೊಳ್ಳುಗಳೇ. ನೀನು ನಿನ್ನ ಧರ್ಮವನ್ನು ಪರಿಪಾಲನೆ ಮಾಡು. ನಾನು ನೋಡುತ್ತಿರುವುದೇನನ್ನು? ಸ್ವರ್ಣದ ಪುತ್ತಳಿಕೆಯಲ್ಲಿ ಶರೀಷದ ಮಾರ್ಧವ, ಮಲ್ಲಿಗೆ ಗಂಧದಲ್ಲಿ ಸಂಪಿಗೆ ಗಂಧದಲ್ಲಿ ಮಲ್ಲಿಗೆ ಮಾಧುರ್ಯ. ಈಗ ಸಂಸಾರದ ದುಃಖದ ಮಧ್ಯೆ ಸ್ವರ್ಗದ ಆನಂದವನ್ನು ಕೇಳಿ ಧನ್ಯ ಉತ್ತರ. ನಾನು ಧನ್ಯ, ನೀನು ನಾರಿರತ್ನಳು. ನೀವು ಕ್ಷತ್ರಿಯ ರತ್ನರು. ಯುದ್ಧವು ನಿಮ್ಮ ಕೀರ್ತಿ ಗೌರವ ಸಂಪತ್ತಲ್ಲವೇ ಸ್ವಾಮಿ? ಹಾಗಾದರೆ ನಿನಗೆ ಯಾವ ಗೌರವ ಇಲ್ಲವೇ ಉತ್ತರ? ಈ ದಿನ ಅದೆಷ್ಟೋ ವೀರ ಮಾತೆಯರು ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖ ನಸು ನಾಚಿ ನಗುವ ಚಂಚಲೆ ಸಕಲ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಬನದ ಕೋಗಿಲೆ ಮುಖ ನಸು ನಾಚಿ ನಗುವ ಚಂಚಲೆ ಸಕಲ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲ ತೋಳಿಂದ ನಾ ಬೆಳಸಲೆ ನಿನ್ನ ನಿರೂಪಕ್ಕೆ ಮನವು ಕಾಸೋತಿದೆ ಒಳವ ಕಣ್ಣೋಟಕ್ಕೆ ತನುವು ತಾಯಿಂಗಿದೆ ಹೂವ ಮುಡಿದು ತೂಗಿ ಜಡೆಯು ಹೂವ ಮುಡಿದು ತೂಗಿ ಜಡೆಯು ಬಾಗಿ ಮೊಳಗುತ್ತಿದೆ ಪ್ರಿಯನ ತಾಳೆ ನಿಬಿರ ಮಾತನಿಗೆ ಪ್ರಿಯನ ತಾಳೆ ನಿಬಿರ ಮಾತನಿಗೆ ಸುಖ ಸೌಖ್ಯಮ ಬನದ ಕೋಗಿಲೆ ಮುಖ ನಸು ನಾಚಿ ನಗುವ ಚಂಚಲೆ ಸಕಲ ನಿನ್ನ ತೋಳಿಂದ ಬಳಸಲೆ ಸುಖ ಸೌಖ್ಯಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಹಾಗಾದರೆ ನಿನಗೆ ಯಾವ ಗೌರವವಿಲ್ಲವೇ ಉತ್ತರ? ಈ ದಿನ ಅದೆಷ್ಟೋ ವೀರ ಮಾತೆಯರು ವೀರ ಪತ್ನಿಯರು ತಮ್ಮ ಹೃದಯದ ಉತ್ಕಾವ್ಯಗಳನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗುದಿಸದೆ ತಮ್ಮ ಪತಿ ಪುತ್ರರನ್ನು ಬೀಳ್ಕೊಟ್ಟಿರುವರು. ಅವರಿಗೆ ಯಾವ ಗೌರವವಿಲ್ಲವೇ ಉತ್ತರ? ಇರುವುದು ಪ್ರಾಣೇಶ್ವರ. ರಣಾಂಗಣದಲ್ಲಿ ಕಾದಾಡುತ್ತ ಸ್ವಾಮಿಯು ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡಿದೆಯಾರು?
ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸವರ್ಣಿಯನ್ನು ಕೇಳಿ ಆನಂದ ಭಾಷವನ್ನು ಸುರಿಸಿದ ಮಾತೆಯರು. ಒಟ್ಟಿನಲ್ಲಿ ಈ ಪುರುಷನ ಗೌರವವೇ ನಾರಿಯರ ಜೀವನದ ಸರ್ವಸ್ವ ಸ್ವಾಮಿ. ನಿಲ್ಲನೆ ನಿಲ್ಲನೆ ನೀಲವೇಣಿ ಕಂಗಳಿನ ಕಾಂತಿಯಿಂದ ವಂಗನದ ಕಾಣು ರಾಣಿ. ನಿಲ್ಲನೆ ನಿಲ್ಲನೆ ನೀಲವೇಣಿ ಒಳನಡುವಿನ ಬಳ್ಳಿಯು ಬಾಳಲಿ ಬದುಕಲಿ ಪ್ರೇಮಿ. ಒಳನಡುವಿನ ಬಳ್ಳಿಯು ಬಾಳಲಿ ಬದುಕಲಿ ಹೆಜ್ಜೆಯ ಗೆಜ್ಜೆಯು ಪ್ರಣಯನಾದ ತುಂಬಲಿ. ಹೆಜ್ಜೆಯ ಗೆಜ್ಜೆಯು ಪ್ರಣಯನಾದ ತುಂಬಲಿ ಕಂಗಳಿನ ಕಾಂತಿಯಿಂದ ವಂಗನದ ಕಾಣು ರಾಣಿ. ನಿಲ್ಲನೆ ನಿಲ್ಲನೆ ನೀಲವೇಣಿ ಕಡೆಗಣ್ಣಿನ ಕುಡಿ ನೋಟಲಿ ಒಯ್ಯಾರದೆ ನೋಡುತ್ತಾ ಕಡೆಗಣ್ಣಿನ ಕುಡಿ ನೋಟಲಿ ಒಯ್ಯಾರದೆ ನೋಡುತ್ತಾ ಕುಣಿದು ಬಾ ನಲಿದು ಬಾ ನಾಟ್ಯ ರಾಣಿ. ಕುಣಿದು ಬಾ ನಲಿದು ಬಾ ನಾಟ್ಯ ರಾಣಿ ಕಂಗಳಿನ ಕಾಂತಿಯಿಂದ ವಂಗನದ ಕಾಣು ರಾಣಿ. ನಿಲ್ಲನೆ ನಿಲ್ಲನೆ ನಿಲ್ಲವೇಣಿ ಸುಂದರಿ ನಿನ್ನಂದ ನೋಡಿ ಚಂದಿರನು ನಾಡುತ್ತಾ ಸುಂದರಿ ನಿನ್ನಂದ ನೋಡಿ ಚಂದಿರನು ನಾಡುತ್ತಾ ಮೌನ ತಾಳಿ ಮನದಲ್ಲಿ ಮೋಡದಿ ಮರೆಯಾದನು. ಮೌನ ತಾಳಿ ಮನದಲ್ಲಿ ಮೋಡದಿ ಮರೆಯಾದನು ಕಂಗಳಿನ ಕಾಂತಿಯಿಂದ ವಂಗನದ ಕಾಣು ರಾಣಿ. ನಿಲ್ಲನೆ ನಿಲ್ಲನೆ ನಿಲ್ಲವೇಣಿ ನಿಲ್ಲನೆ ಪ್ರಿಯ ನಿಲ್ಲನೆ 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 ನೀಲವೇಣಿ ಕಂಗಳಿನ ಕಾಂತಿಯಿಂದ ವಂಗನದ ಕಾಣು ರಾಣಿ. ನಿಲ್ಲನೆ ನಿಲ್ಲನೆ ನೀಲವೇಣಿ. ಉತ್ತರ, ನೀನು ಹಾಕಿದ ಈ ವಿಜಯಮಾಲೆಯಿಂದ ಭೂಷಿತನಾಗಿ ರಣಾಂಗಣವನ್ನು ಬೆಳಗುವನು. ನನಗಿನ್ನು ಅನುಮತಿಯನ್ನು ಕೊಡು. ಹೃದಯ ರಾಣಿಯೇ ನಿನಗೆ ಏನ ನೀಡಲೆ ಜಾಣ ಕೋಗಿಲೆ ನಿನಗೆ ಏನ ನೀಡಲೆ ರಾಗ ಸಾಮ್ರಾಜ್ಯದ
ಹೃದಯ ರಾಣಿಯೇ ನಿನಗೆ ಏನ ನೀಡಲೆ ಕಾಣಕೋಗಿಲೆ ನಿನಗೆ ಏನ ನೀಡಲೆ ಮನ್ಮತ ಬೀಸಿದ ಸುಮ ಬಾಣ ಎದೆಯಲ್ಲಿ ತನನ ರಸಿಗಾನ ಪ್ರಿಯ ಮನ್ಮತ ಬೀಸಿದ ಸುಮ ಬಾಣ ಎದೆಯಲ್ಲಿ ತನನ ರಸಿಗಾನ ಆ ಗೆಜ್ಜೆನಾದಕ್ಕೆ ನಲ್ಲೆ ಒಡಲಲ್ಲಿ ವಿರಹದ ಜ್ವಾಲೆ ಪ್ರೇತಿ ಆ ಗೆಜ್ಜೆನಾದಕ್ಕೆ ನಲ್ಲೆ ಒಡಲಲ್ಲಿ ವಿರಹದ ಜ್ವಾಲೆ ನಮ್ಮ ಈ ಸಂಗಮಗೆ ಆಸದ್ದೇ ಶೋಭನ ಹೃದಯ ರಾಣಿಯೇ ನಿನಗೆ ಏನ ನೀಡಲೆ ಕಾಣಕೋಗಿಲೆ ನಿನಗೆ ಏನ ನೀಡಲೆ ಪ್ರಾಣಕಾಂತೆ ಸಂತೋಷವಾಯಿತು ನಿಜವಾಗಿಯೂ ನಮ್ಮ ಈ ಸಂಗಮಕ್ಕೆ ಆಸದ್ದೇ ಶೋಭಾನ ಲಾ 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 ಧರ್ಮನಂದನ, ದುರ್ಯೋಧನನು ವೈಶಂಪಾಯನ ಸರೋವರದಲ್ಲಿ ಜಲಸ್ತಂಭನದಿಂದ ಅಡಗಿ ಕುಳಿತಿರುವನು. ಕೂಗು ಧರ್ಮನಂದನ. ಅಣ್ಣನ ಬಾಯಿಂದ ಪುರುಷೋತ್ತಮರು ಬರುವುದಿಲ್ಲ, ನಾನೇ ಕೂಗುವನು. ಹೊರಗೆ ಬಂದು ಯುದ್ಧ ಮಾಡಲು ಮೂಡ. ಸುಮ್ಮನಾಗಲ ರುಖೋದರ. ವಿರಾಟನ ಮನೆಯ ಅಡಿಗೆ ಭಟ್ಟಂಗಿ ವೀರರ ಹೃದಯವನ್ನು ನೀನು ಹೇಗೆ ತಿಳಿಯಬಲ್ಲೆಯೋ? ಯುಧಿಷ್ಠಿರ, ನಾನು ಯುದ್ಧಕ್ಕೆ ಎದರಿ ಸರೋವರದಲ್ಲಿ ಅಡಗಿಕೊಂಡಿರಲಿಲ್ಲ. ಕೊನೆಯ ಬಾರಿ ಯುದ್ಧ ಮಾಡುವ ಬದಲು ಕ್ಷಣ ಕಾಲ ವಿಶ್ರಾಂತಿಯನ್ನು ಬಯಸಿದೆನು. ಎಲ್ಲವೋ ಪಾಂಡವ ವೀರ, ಗದಾ ಯುದ್ಧಕ್ಕೆ ಆಹ್ವಾನಿಸುವೆನು. ರೆಡಿಯಾಗೋ.
ಯುಧಿಷ್ಠಿರನೇ, ಈ ರಾಜ್ಯವನ್ನು ತಾಂಡು ಸುಖವಾಗಿ ಬಾಳು ಯುಧಿಷ್ಠಿರ. ಹಾ ಕೃಷ್ಣ ಜನಾರ್ದನ ವಾಸುದೇವ. ಹೋಗು ವೀರವರ, ವೀರ ಸ್ವರ್ಗವನ್ನು ಪಡೆ, ನಿನ್ನ ಆತ್ಮಕ್ಕೆ ಶಾಂತಿ ಉಂಟಾಗಲಿ. ಧರ್ಮನಂತರ ಇಲ್ಲಿಗೆ ಕುರು ಸಾಮ್ರಾಜ್ಯವು ನಾಶವಾಗಿ ಭಾರತ ಯುದ್ಧವು ಮುಗಿಯಿತು. ನೀನಿನ್ನು ಹಸ್ತಿನಾವತಿ ರಾಜ್ಯಕ್ಕೆ ರಾಜನಾಗು, ಪಟ್ಟಾಭಿಷೇಕಕ್ಕೆ ಸಿದ್ಧನಾಗು. ಆಗಬಹುದು ಪರಮಾತ್ಮ. ಜಯ ಜಯ ಮಂಗಲ ಹರಿ ಪರಮಾತ್ಮಗೆ ಧನಕರ ಶುಭಕರ ಶ್ರೀ ಸೋಮೇಶಗೆ ಜಯ ಜಯ ಮಂಗಳ ಹರಿ ಪರಮಾತ್ಮಗೆ ಧನಕರ ಶುಭಕರ ಶ್ರೀ ಸೋಮೇಶಗೆ ಗೋಕುಲ ನಂದ ಕುಮಾರಗೆ ನಂದ ಗೋಕುಲ ನಂದ ಕುಮಾರ ಇಂದಿರಯರ ರಜಿ ಗೋವಿಂದನಿಗೆ ಇಂದಿರಯರ ರಜಿ ಗೋವಿಂದನಿಗೆ ಸುಂದರ ಶುಭಕರ ರಾಧಾರಮಣಗೆ ಸುಂದರ ಶುಭಕರ ರಾಧಾರಮಣಗ ಜಯ ಜಯ ಮಂಗಳ ಹರಿ ಪರಮಾತ್ಮಗ ಜನಕರ ಶುಭಕರ ಶ್ರೀ ಸೋಮೇಶಗೆ ನೀಲ ಮೇಘ ಶ್ಯಾಮ ಸುಶೀಲಗೆ ನೀಲ ಮೇಘ ಶ್ಯಾಮ ಸುಶೀಲಗೆ ಶಾರದಯಾಕರ ಸಾಗರ ಶಯನೆ ಶಾರದಯಾಕರ ಸಾಗರ ಶಯನೆ ಸುಂದರ ಶುಭಕರ ರಾಧಾರಮಣಗ ಸುಂದರ ಶುಭಕರ ರುಕ್ಮಿಣಿ ರಮಣಗ ಜಯ ಜಯ ಮಂಗಳ ಹರಿ ಪರಮಾತ್ಮಗ ಜಯಕರ ಶುಭಕರ ಶ್ರೀ ಸೋಮೇಶಗೆ ರಮಣ ಗೋವಿಂದ ಗೋವಿಂದ ಆಂಜನೇಯ ವರದ ಗೋವಿಂದ ಗೋವಿಂದ ಹರಿಸಂಕೀರ್ತನ ಗೋವಿಂದ ಶ್ರೀ ಪದಾಮಿ ಕೃಪಾವರ್ಷಿ ನಾಟಕ ಮಂಡಲಿಗೆ ಶ್ರೀ ಪದಾಮಿ ಕೃಪಾವರ್ಷಿ ನಾಟಕ ಮಂಡಲಿಗೆ ಶ್ರೀ ಪದಾಮಿ ಕೃಪಾವರ್ಷಿ ನಾಟಕ ಮಂಡಲಿಗೆ ಜೈ ಶ್ರೀ ಕೃಷ್ಣ के जय श्री कृष्णा के भारत माता के ಜೈ